ಮುಂದೇನು ಮಾಡೋಣ ಎನ್ನುವ ಹಾಗೆ ನಿನ್ನಲ್ಲಿ ಸಮಾಲೋಚನೆಗಾಗಿ ನಾನು ಇಲ್ಲಿಗೆ ಬಂದಿಲ್ಲ. ಮತ್ತೆ ನನ್ನ ತೀರ್ಮಾನವನ್ನು ಹೇಳುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ. ನಾ ತೀರ್ಮಾನ ಕೊಡದೆ ನೀನೇನು ಹೇಳು? ಇಲ್ಲವೇ ಇಲ್ಲ. ಈ ಹೊತ್ತಿಗೆ ನನ್ನ ತೀರ್ಮಾನವನ್ನು ಕೇಳಿ ನೀನು ಒಪ್ಪಬೇಕಾದದ್ದು ಅಷ್ಟೇ. ಯಾವುದನ್ನ? ಸಾಕಾಗಿದೆ ನನಗೆ. ಈ ನಾಟಕದ ಬದುಕು ಸಾಕಾಗಿದೆ. ಈ ಸುಳ್ಳು ಮೋಸ ವಂಚನೆಗಳ ಮೊಟ್ಟೆಯೊಳಗಡೆ ಇರುವುದು ಸಾಕಾಗಿದೆ. ಮತ್ತೊಬ್ಬರಿಗೆ ಅನ್ಯಾಯವನ್ನು ಮಾಡುವಂತ ಮನಸ್ಸು ಮುಗಿದು ಹೋಗಿದೆ. ಬೇಕಾಗಿದೆ ನನಗೆ ಮುಕ್ತಿ. ಸತ್ಯದ ಬೆಳಕು ನನಗೆ ಬೇಕಾಗಿದೆ. ವಂಚನೆಯನ್ನು ಮಾಡಿಕೊಂಡು ಒಬ್ಬಳು ಮೋಸಗಾತಿ ಆಗುವಂತ ಮನಸ್ಸು ನನಗಿಲ್ಲ. ಮಗುವಿನಂತ ಮುಗ್ಧತೆಯ ಮುಂದೆ ನಾನು ಕರಗಿ ಹೋಗಿದ್ದೇನೆ. ಪ್ರೀತಿಯ ವಾತಾವರಣದಲ್ಲಿ ಬೆರೆತು ಹೋಗಿದ್ದೇನೆ. ಆ ನೀಲರತ್ನನೇ ನನ್ನನ್ನು ಆವರಿಸಿಕೊಂಡಿದ್ದಾನೆ. ಯಾರಿಗೆ ವಂಚನೆಯನ್ನು ಮಾಡುವುದರ ಮೂಲಕವಾಗಿ ಆ ರಾಜ್ಯ ಪದವಿಯನ್ನು ನಿನಗೆ ಕೊಡಿಸಬೇಕೆನ್ನುವ ಹಾಗೆ ನಾನು ಮದುವೆಯಾದೆನು. ಆದ್ರೆ ಕಾಲ ಕಳೆಯುತ್ತಾ ಆ ಮನೆಯವಳಲ್ಲಿ ನಾನು ಒಬ್ಬಳಾಗಿದ್ದೇನೆ. ಸಾಧ್ಯವಿಲ್ಲ. ನನಗೆ ನೀಲರತ್ನನನ್ನು ಬಿಟ್ಟು ಬರುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ನನ್ನ ಸರ್ವಸ್ವವು ನೀಲರತ್ನನೇ ಆಗಿದ್ದಾನೆ. ನಾನು ಅವನ ಹೆಂಡತಿಯಾಗಿ ಸಾಕಾಗಿದೆ. ನಾಟಕ ಮಾಡುವುದಿಲ್ಲ. ನೀನ್ ಯಾಕಿನ್ನು ನಾಟಕ ಮಾಡ್ತೀಯ ಹೇಳು? ನಿನಗೆ ಬೇಕಾದದ್ದೆಲ್ಲ ಸಿಕ್ಕಿ ಆಯ್ತಲ್ಲ. ರಾಜ ಭೋಗ, ರಾಣಿ ಪೀಠ. ಆದ್ರೆ ಅದು ಸಿಗುವುದಕ್ಕೆ ಮೂಲ ಕಾರಣವೇ ನಾನೆನ್ನುವುದನ್ನ ಮರೆತು ಬಿಟ್ಟಿದ್ದೇನೆ. ನಿನ್ನ ಬದುಕಿಗೆ ಗುರುವಾಗಿ ಬಂದೆ, ಕೊನೆಗೂ ಈ ಗುರುವಿಗೆ ಕೈ ಕೊಟ್ಟೇ ಬಿಟ್ಟಿಯಲ್ಲ. ಪ್ರಪಂಚವೇ ಹೀಗೆ. ನನ್ನನ್ನು ಕೈ ಹಿಡಿಸಿದವನೇ ನೀನಿದ್ದೀಯ. ಅಂತಿರುವಾಗ ನಿನಗೆ ಹೇಗೆ ನಾ ಕೈ ಕೊಡುವುದಕ್ಕೆ ಸಾಧ್ಯ? ನೀನೇ ಕೈ ದಾಟಿಸಿದವನು. ನಾನು ಸಾಕಾಗಿ ಬಿಟ್ಟಿದೆ. ಮಳೆ ಬರುವಾಗ ಕೊಡೆ ಬಿಡಿಸ್ತಾರೆ. ಅದೇ ಮಳೆ ನಿಂತ ಮೇಲೆ ನಾವು ಹಿಡಿದ ಕೊಡೆಯೇ ನಮಗೆ ಭಾರವಾಗಿ ಹೋಗ್ತದೆ. ಅಟ್ಟ ಏರಿದ ಮೇಲೆ ಏರಿ ಬಂದ ಮೆಟ್ಟಿಲನ್ನೇ ಮರೆತು ಬಿಟ್ಟಿಯಲ್ಲ. ನೀಲರತ್ನನ ಪ್ರೀತಿ ಕಾಣ್ತದೆ ನಿನಗೆ. ಹೌದೇ ಹೌದು. ಅವನ ಪ್ರೀತಿಯಲ್ಲಿ ನೀ ಮುಳುಗಿ ಬಿಟ್ಟೆ. ಸತ್ಯ. ಆದ್ರೆ ಇಷ್ಟು ವರ್ಷ ನಿನ್ನ ಹಿಂದೆ ಹುಚ್ಚನ ಹೋಗಿ ಅಲೆದಾಡಿದ್ದಲ್ಲ, ನನ್ನದು ಒಂದು ಪ್ರೀತಿ ಅಂತ ನಿನಗೆ ಅರ್ಥ ಆಗಲಿಲ್ವೇನೆ? ಪ್ರೀತಿಸಿದೆಯಾ ನೀ ನನ್ನನ್ನು? ನಿನ್ನದು ಪ್ರೇಮವದಲ್ಲವು ಕಾಮವು, ನಿನ್ನದು ಪ್ರೇಮವದಲ್ಲವು ಕಾಮವು, ಮಣ್ಣಿನ ಮೇಲಾಸೆ ಮಣ್ಣಿನ ಮೇಲಾಸೆ ಹೌದು. ಸಲ್ಲುದ ನೀಲನ ಪ್ರೇಮದ ಮುಂದಕ್ಕೆ, ಸಲ್ಲುದ ನೀಲನ ಪ್ರೇಮದ ಮುಂದಕ್ಕೆ ನಿನ್ನದು ಬಯಲಾಸೆ, ನಿನ್ನದು ಬಯಲಾಸೆ, ನಿನ್ನದು ಪ್ರೇಮವದಲ್ಲವು ಕಾಮವು, ಕಾಮವು, ಕಾಮವು. ಪ್ರೇಮಿಸಿದೆಯಾ ನೀ ನನ್ನನ್ನು? ಮತ್ತಿಲ್ಲೇನು? ನಿಜವಾಗಿ ಅದರ ಹಾರ್ದಿಕವಾಗಿ ನೀ ನನ್ನನ್ನು ಪ್ರೀತಿಸಿದೆಯಾ ಹೇಳು. ಅದೇ ಹೌದಾಗಿದ್ದರೆ ಆ ಹೊತ್ತು ತಲೆಗೆ ಪೆಟ್ಟಾಗಿ ನಾನು ಚಿತ್ತ ಸ್ವಾಸ್ಥ್ಯವನ್ನು ಕಳೆದುಕೊಂಡು ಆರೋಗ್ಯ ಹೀಳರಾದಾಗ ನನ್ನನ್ನು ಉಪಚರಿಸಿದೇ ಇರೋ ನೀನು. ಬಾರಿ ಬಾರಿಗೂ ಒಂದು ನನಗೆ ಹಿಂಸೆಯನ್ನು ಕೊಟ್ಟೆಯೇ ಹೊರತು, ನಿನಗೆ ಬೇಕಾದ ಪದವಿಯನ್ನು ಕೊಡಿಸಿ ಎನ್ನುವ ಹಾಗೆ ನನ್ನನ್ನು ಪೀಡಿಸಿದೆಯೇ ಹೊರತು, ನನ್ನ ಆರೋಗ್ಯದ ಕುರಿತಾಗಿ ನನಗೆ ಗಮನ ಇರಲಿಲ್ಲವಾಗಿತ್ತು. ಆದರೆ ನೀಲರತ್ನ ಮಗುವನ್ನು ಆರೈಕೆ ಮಾಡುವಂತ ತಾಯಿಯಂತೆ ಹಗಲಿರಳು ನನ್ನ ಜೊತೆಗೆ ಇದ್ದು ನನ್ನನ್ನು ನೋಡಿಕೊಂಡನಲ್ಲ. ಓಹೋ, ಅಂತಹ ಶುದ್ಧ ಪ್ರೇಮದ ಮುಂದೆ ನಿನ್ನದು ಪ್ರೇಮವೇನು? ಇಲ್ಲವೇ ಇಲ್ಲ. ಮತ್ತಿಲ್ಲೇನು? ನಿನ್ನದು ಕಾಮ. ಕೇವಲ ನನ್ನ ಮುಖೇನವಾಗಿ ನಿನ್ನನ್ನು ಪಡೆದುಕೊಳ್ಳುವಂತ ಕಾಮ.
ನನ್ನನ್ನಲ್ಲ, ನನ್ನ ಸುಖ ಸಂತೋಷ ಅಲ್ಲ ನಿನಗೆ ಬೇಕಾದುದು. ಕೇವಲ ರಾಜ್ಯದ ಮೇಲೆ ಆಸೆ, ಈ ಮಣ್ಣಿನ ಮೇಲೆ ಆಸೆ, ನಿನಗೆ ರಾಜನಾಗುವಂತಹ ಹಂಬಲ. ಅದಕ್ಕಾಗಿ ನನ್ನನ್ನು ಬಳಸಿಕೊಂಡೆ. ನನಗೆ ಗೊತ್ತಾಗದೇ ಹೋಯಿತು, ಚದುರಂಗದ ಆಟವನ್ನು ಆಡುವಂತಹ ವ್ಯಕ್ತಿಗಳು ಆ ನಡೆಸುವಂತ ಕಾಯಿಗಳನ್ನು ಪ್ರೀತಿಸುತ್ತಾರೆ. ನನ್ನ ರಾಜ, ನನ್ನ ಮಂತ್ರಿ, ನನ್ನ ಆನೆ, ನನ್ನ ಕುದುರೆ, ನನ್ನ ಸೇನೆ, ಇದು ನನ್ನದು ನನ್ನದು ಎನ್ನುವ ಹಾಗೆ ಚಲಿಸುತ್ತದೆ. ಎಲ್ಲಿಯ ತನಕ? ಆಟ ಮುಗಿಯುವ ತನಕ, ಆಟ ಗೆಲ್ಲುವ ತನಕ. ಆ ಬಳಿಕ ಅದೆಲ್ಲವೂ ನಿರ್ಜೀವ ಕಾಯಿಗಳು. ಎಲ್ಲವನ್ನ ಬದುಕಿ ಸರಿಸಿ ಯಾವುದೋ ಒಂದು ಪೆಟ್ಟಿಗೆಯಲ್ಲಿ ತುಂಬಿ ಎಲ್ಲಿಯೋ ಎಸೆದು ಬಿಡುವುದು. ಹಾಗೆ ಮಾಡಿದೆಯಲ್ಲ ನನ್ನನ್ನು. ಒಂದು ದಾಳವಾಗಿ, ಒಂದು ಕಾಯಿಯಾಗಿ ನನ್ನನ್ನು ನೀನು ಬಳಸಿಕೊಂಡೆ. ಇಲ್ವೋ? ನೀಲರತ್ನವನ್ನು ಬಿಟ್ಟು ಬದುಕುವುದಕ್ಕೆ ನನಗೆ ಸಾಧ್ಯವೇ ಇಲ್ಲ. ನೀಲರತ್ನದಿಂದ ನಾನು ಈ ಕೊರಳಿಗೆ ಕಟ್ಟಿಸಿಕೊಂಡಿರುವುದು ಕೇವಲ ಕಪ್ಪು ಮಣಿಗಳ ಬಣ್ಣದ ಒಂದು ಸರವಲ್ಲವಿದು. ಇದಕ್ಕೆ ಮಾಂಗಲ್ಯ ಅಂತ ಹೆಸರು. ಈ ಮಾಂಗಲ್ಯದ ಮೌಲ್ಯವೇನು? ಅಲ್ಲ, ಗಂಡ ಹೆಂಡತಿಯ ಸಂಬಂಧದ ಬೆಲೆ ಏನು? ಅರ್ಥ ಮಾಡಿಕೊಂಡಿದ್ದೇನೆ ನಾನು. ಗಂಡನ ಪ್ರೀತಿ, ಅಯ್ಯೋ ಹೆಂಡತಿಯ ಮೇಲಿಟ್ಟ ಮಮತೆ, ಹೆಂಡತಿಗಾಗಿರುವಂತಹ ಹಂಬಲ, ತುಡಿತ, ಸುಖಕ್ಕಾಗಿ ಅಲ್ಲ. ಅವಳಿಗೆಲ್ಲಾದ್ರೂ ನೋವಾಯಿತು ಅಂತಾದ್ರೆ ತಾನು ನೋಯುವುದು, ಆರೈಕೆಯನ್ನು ಮಾಡುವುದು, ಗಂಡನಿಗೋಸ್ಕರವಾಗಿ ತನ್ನ ಪ್ರಾಣವನ್ನೇ ಒತ್ತೆಯಾಗಿಡುವುದು. ಇದು ಗಂಡ ಹೆಂಡತಿಯ ಮಧುರವಾದ ದಾಂಪತ್ಯದ ಸಂಬಂಧ, ಹೃದಯ ಸಂಬಂಧ. ನಾನದನ್ನು ಒಪ್ಪಿಕೊಂಡಿದ್ದೇನೆ. ನನಗದರಿಂದ ಹೊರಬರುವುದಕ್ಕೆ ಸಾಧ್ಯವೇ ಇಲ್ಲ. ಆ ನೀಲರತ್ನನ ಪರಿಶುದ್ಧವಾದಂತಹ ಪ್ರೇಮದ ಮುಂದೆ ಕೇವಲ ಬಯಲು ಆಸೆಯನ್ನು ಹೊಂದಿಕೊಂಡೆಯಲ್ಲ ನೀನು. ಕಾಮುಕನಾಗಿ ಬಿಟ್ಟೆಯಲ್ಲ. ನಿನ್ನನ್ನು ನೋಡುವುದಕ್ಕೂ ನನಗೆ ತಿರಸ್ಕಾರ ಉಂಟಾಗುತ್ತಿದೆ. ಕಟ್ಟಿದ ಮಾಂಗಲ್ಯ, ಹೌದು, ಈ ಮಾಂಗಲ್ಯದ ಬೆಲೆ ನಿನಗೆ ಅರ್ಥ ಆಗ್ತಾ ಉಂಟು. ಸತ್ಯ ಹರಿದು ಹಾಕದಿರು. ಮಾಂಗಲ್ಯ ಬಂಧನ ಹೆಣ್ಣಾದವಳಿಗೆ ಅದುವೇ ಸೌಭಾಗ್ಯ. ನಿನ್ನ ಸೌಭಾಗ್ಯವನ್ನು ನಾನೇ ಆ ಮಹಾರಾಜನದ್ದು ನಿಷ್ಕಲ್ಮಶವಾದ ಪ್ರೇಮ, ಸತ್ಯ. ಆದ್ರೆ ನನ್ನದು ಕಾಮ. ಹೌದೇ? ಕಾಮವೇ ಹೌದು. ಯಾವ ಕಾಮ? ರಾಜಪೀಠದ ಕಾಮ, ರಾಜ್ಯದ ಕಾಮವೇ ಹೊರತು ನಿಲ್ಲವೇ ಕಾಮವೇ ಅಲ್ಲ. ನನ್ನ ಸುಖವನ್ನು ನೀನು ಬಯಸು. ಎಂದೋ ನಾನು ಯಾರಿಗೋ ಮಾರಾಟವಾಗಬೇಕಾದವಳು, ಎಂದೋ ಸಾಯಬೇಕಾದವಳು. ನನ್ನನ್ನು ಉತ್ತರಿಸಿದವನು ನೀನು. ತಮ್ಮಯ್ಯ, ನನ್ನ ಬದುಕನ್ನು ಹಾಳು ಮಾಡಬೇಡ. ತಮ್ಮಯ್ಯ, ಯಾರನ್ನು ನಾಶ ಮಾಡಬೇಡ. ನನಗೆ ಮಾಂಗಲ್ಯವನ್ನು ಯಾವತ್ತೋ ಸಾಯಬೇಕಾದವಳು, ಆದ್ರೆ ಇವತ್ತು ನನ್ನ ಕೈಯಿಂದಲೇ ಸಾಯ್ತೀಯ. ಕೊಲ್ತೇನೆ, ಕೊಂದು ಬಿಡು. ಕೊಲ್ತೇನೆ, ಸಂತೋಷದಲ್ಲಿ ಸಾಯುತ್ತೇನೆ. ಒಂದು ಕೊಲೆ ಮಾಡಿದ ನನಗೆ ಮತ್ತೊಂದು ಕೊಲೆ ಮಾಡುವುದಕ್ಕೆ ಯಾವ ಭಯವೂ ಇಲ್ಲ. ನೀ ಬದುಕು ಕೊಡುವವನೇ ಹೊರತು ನೀ ಕೊಲ್ಲುವವನಲ್ಲ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಬದುಕು ಕೊಡುವವನಲ್ಲ, ನನ್ನ ದಾರಿಗೆ ಯಾರೇ ಅಡ್ಡ ಬಂದ್ರು ಅವರಲ್ಲಿ ಕೊಲ್ಲುವವನೇ. ಏನಾಡುತ್ತಿದ್ದೆ ನೀನು? ಸತ್ಯ ಹೇಳ್ತೇನೆ ಕೇಳು. ಆವತ್ತು ನಿನ್ನ ಮಾವ ಚಲಪತಿಯನ್ನು ಕೊಂದದ್ದು ನಾನೇ. ನನಗೆ ಹಿಂಸೆ ನೀಡಿದ, ನನಗೆ ಸೋಲು ತಂದುಕೊಂಡ ಎನ್ನುವ ಕಾರಣಕ್ಕೋಸ್ಕರವಾಗಿ ಆ ಚಲಪತಿಯನ್ನು ನನಗಾಗಿ ನೀ ಕೊಂದಿರುವೆ. ಆದರೆ ನನ್ನ ಬದುಕನ್ನು ನೀನೇ ನಾಶಗೊಳಿಸುವೆಯಾ? ಹೇಳು. ನಿನ್ನ ಉಪಕಾರಕ್ಕಾಗಿ ಅವನನ್ನು ಕೊಂದದ್ದಲ್ಲ. ಅವ ಬದುಕಿದ್ರೆ ನನ್ನ ದಾರಿಗೆ ಅಡ್ಡ ಬರ್ತಾನೆ ಎನ್ನುವ ಕಾರಣಕ್ಕಾಗಿ ಕೊಂದದ್ದು. ಇವತ್ತು ನೀನು ನನ್ನ ದಾರಿಗೆ ಅಡ್ಡ ಬಂದ್ರೆ ನಿನ್ನನ್ನು ಮರೆಯುವಂತಹ ಕೃತಜ್ಞಳು ನಾನು. ನೀನೇನೂ ಅಲ್ಲ ಎನ್ನುವ ಹಾಗೆ ಕೈ ಚೆಲ್ಲುವವಳಲ್ಲ ನಾನು. ಹೊಳೆ ದಾಟಿದ ಬಳಿಕ ಅಂಬಿಗನ ಹಂಗೇನು ಎನ್ನುವ ಹಾಗೆ ಹೇಳುವವಳು ನಾನಲ್ಲ. ನನಗೆ ಬದುಕನ್ನು ತೋರಿಸಿದ ಗುರು ನೀನು, ನನ್ನ ಜೀವನದ ಮಾರ್ಗದರ್ಶಕ ನೀನು. ಅಂತಹ ನಿನಗೆ ನಾನು ದ್ರೋಹವನ್ನು ಎಸಗುವುದಿಲ್ಲ. ಆದ್ರೆ ಯೋಚನೆ ಮಾಡು, ನೀವೇ ಮುಂದಾಗಿ ನಿಂತು ನನ್ನ ಮದುವೆಯನ್ನು ಮಾಡಿಸಿದವನು. ನಿನ್ನ ಪ್ರೇಯಸಿಯಾಗಿದ್ದೆ ನಾನು, ಮತ್ತೊಬ್ಬನಿಗೆ ಹೆಂಡತಿಯನ್ನಾಗಿಸಿದೆ. ಈಗ ಇನ್ನೊಬ್ಬನ ಹೆಂಡತಿಯನ್ನು ಮತ್ತೆ ನಿನ್ನ ಪ್ರೇಯಸಿಯಾಗಿ ನೀ ಬಯಸದಿರು. ನೀನೇ ನಿಂತು ಮದುವೆ ಮಾಡಿಸಿದೆಯಲ್ಲ,
ಸಂತೋಷವಾದದೇ ಹೌದು. ತವರು ಮನೆಯು ಗಂಡನ ಮನೆಯು ಸ್ಥಿರವಾಗಿದ್ದರೆ ಹೆಣ್ಣಿನ ಬದುಕು ಸ್ಥಿರ. ನನ್ನ ಅಣ್ಣನಾಗು, ಕೈ ಮುಗಿಯುತ್ತೇನೆ, ನನಗೆ ಈ ನೋವಿನಿಂದ ಮುಕ್ತಿ ಕೊಡು, ನನ್ನ ಬದುಕಿಗೊಂದು ಭದ್ರತೆ ಕೊಡು. ನಿನಗೆ ಕೈ ಸ್ಥಳಕ್ಕೊಂದು ಬಣ್ಣ ಬದಲಾಯಿಸಬೇಡ. ಬರುವ ಸಿದ್ಧನಿಂದ ಸಾಯಿಸಿ ಬಿಡ್ತಾ ಇದ್ದೆ. ಆದ್ರೆ ಏನ್ ಮಾಡೋಣ ಹೇಳು? ಒಟ್ಟಿಗೆ ಆಡಿ ಬೆಳೆದವರು, ಸುಖ ದುಃಖದಲ್ಲಿ ಒಂದಾಗಿದ್ದವರು. ಹಾಗೂ ನನ್ನಿಂದ ನಿನಗೆ ಸುಖ ಇಲ್ಲ ಅಂತಾದ್ರೆ ನಿನಗೆ ಎಲ್ಲಿ ಸುಖ ಸಿಗ್ತದೋ ಅಲ್ಲೇ ಹಾಳಾಗಿ ಹೋಗು. ಸುಖಕ್ಕೋಸ್ಕರವಾಗಿ ನಾನು ಬಯಸುತ್ತಾ ಇಲ್ಲ. ವಂಚನೆ ಮಾಡುವುದಕ್ಕಾಗದೆ ಪ್ರೀತಿಗೆ ನಾನು ಈ ಹೊತ್ತಿಗೆ ಶರಣಾಗಿ ಹೋಗುತ್ತಾ ಇರು. ಆಗಲಿ, ನನ್ನನ್ನು ನನ್ನ ಬದುಕಿನ ದಾರಿಯನ್ನು ಕಳಿಸಿಕೊಡುತ್ತಿರುವಂತೆ ನಿನಗಿದು ವಂದನೆಗಳು. ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ. ಎಲ್ಲಿಗೆ ಹೋಗ್ತೀಯಾ? ಇಲ್ವಾ ಇಲ್ಲಿ? ಮತ್ತೆ ಏನು ಬೇಕಾಗಿದೆ ಅಣ್ಣ? ನನ್ನ ಹಣೆ ಬರಹ ನಾ ಬಯಸಿ ಬಂದದ್ದು ಯಾವುದು ಸಿಗಲಿಲ್ಲ. ನಿನ್ನ ಯೋಗ ಬಯಸದೆ ನಿನಗೆಲ್ಲವೂ ಸಿಕ್ಕಿತು. ನೀನೇ ಒದಗಿಸಿಕೊಟ್ಟಂತ ನನ್ನ ಪಾಲಿನ ದೇವತೆ ನೀನು. ಹೋಗ್ತೇನೆ, ಈ ಊರಿಂದ ದೂರ ಹೋಗ್ತೇನೆ. ಆದ್ರೆ ನನ್ನ ಬಯಕೆಗಳು ಎಂದಿಗೂ ಕೊನೆಯಾಗಲಾರದು. ಏನಾಗಬೇಕು ನಿನಗೆ? ನೀನಲ್ಲದೆ ಹೋದ್ರೆ ಮತ್ತೊಬ್ಬಳು ಸಿಗ್ತಾಳೆ. ಈ ರಾಜ್ಯ ಅಲ್ಲದೆ ಇದ್ರೆ ಇನ್ನೊಂದು ರಾಜ್ಯ ಸಿಗುತ್ತದೆ. ಆದ್ರೆ ಇಲ್ಲಿಂದ ನಾ ಬರಿಗೈಯಲ್ಲಿ ಹೋಗುವುದಿಲ್ಲ. ಮತ್ತೆ ಅಧಿಕಾರದ ಆಸೆ, ಸಂಪತ್ತಿನ ಆಸೆಯಿಂದ ಬಂದದ್ದು. ಅಧಿಕಾರ ಅಂತೂ ಸಿಗಲಿಲ್ಲಲ್ಲ. ಹೇಗಿದ್ರು ರಾಜಭಂಡಾರದ ಬೀಗದ ಕೈ ನಿನ್ನ ಕೈಯಲ್ಲಿಯೇ ಉಂಟು. ಸತ್ಯ. ಕೊಡು, ಬೇಕಾದಷ್ಟು ಆಭರಣಗಳನ್ನೆಲ್ಲ ಕೊಡು. ಅದನ್ನು ಹಿಡ್ಕೊಂಡು ಎಲ್ಲಾದ್ರೂ ದೂರ ಹೊರಟು ಹೋಗ್ತೇನೆ. ಅಷ್ಟೇ ತಾನೆ. ಚಿನ್ನ, ಬೆಳ್ಳಿ, ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನು ತಂದು ರಾಶಿ ರಾಶಿ ಸುರಿದರು. ಈ ಮಾಂಗಲ್ಯ ಸರದ ಮುಂದೆ ಅದು ಸರಿತೂಗಲಾರದು. ಇದರ ಬೆಲೆಯ ಮುಂದೆ ಅದಕ್ಕೇನು ಬೆಲೆ ಇಲ್ಲ ಅಂತ ನನಗೆ ಗೊತ್ತಾಗಿದೆ. ನಾಳೆಯ ದಿವಸ ನೀ ಹೇಳುವ ಸ್ಥಳಕ್ಕೆ ನಾನು ತಂದು ಒಪ್ಪಿಸುತ್ತೇನೆ. ತಕೊಂಡು ಬಾ. ಎಲ್ಲಿಯಾದ್ರೂ ದೂರ ಹೋಗಿ ಸುಖವಾಗಿ ಹೋಗು. ಬರ್ತೇನೆ ಅಣ್ಣ. ಹೋಗು.